Welcome back to social science class. In the previous class, we have discussed about cultural contributions of Bahmani kingdoms. Cultural contributions of Bahmani kingdoms. In the topic is education, literatures, and sculptures. Sculptures of Bahmani kingdoms. Okay, today we are going to learn about how many Shah dynasties of Bahmani kingdom. There are 5 Shahi dynasties of Bahmani kingdom. So, which are the 5 Shahi dynasties? Firstly, Adil Shahs of Vijayapura. Second one is Barid Shahs of Birar. And third one is Qutub Shahs of Golconda. And fourth one is Nizam Shahs of Ahmednagar. And the last one is Imad Shahs of Birar. These are 5 Shahi dynasties of Bahmani kingdoms. Firstly, we are going to learn about Adil Shahs of Vijayapura. Adil Shahs of Vijayapura. Yusuf Adil Shahs was founder of this dynasty. Who was the founder of Shahs of Vijayapura? Yusuf Adil Shahs of founder of this dynasty. Andre illi Yusuf Adil Shah antakkanta obba vyakti Vijayapurada Adil Shah manetanada sthapakanagiddane. Understood? Okay. He was a good administrator and tolerant towards others' religions. Andre itanu olle aadalithagari agiddanu jothege dharma sahishnate kuda avanu ivanu hondirthakkantanagiddanu. Okay, adralli important agirthakkantaha vyakti and another very important king is Ibrahim Adil Shah II. Ibrahim Adil Shah II. 1582-1626 CE or Common Era. Okay, ur bage now details age nododadre kingdom was expanded and became rich during his period. Andre ile Ibrahim Adil Shah na kaladalli rajyavu tumba vistaraneyanna golta hogutte jothege olle samruddhiyadantaha rajyavanna ivaru tandu kodtare yaru Ibrahim Adil Shah antakkantavaru. Title Jagatguru Bhasha, which is the title of Ibrahim Adil Shah. The title is Jagatguru Bhasha. Ivarige ondu birudittu adu yavudappa andre illi Jagatguru Bhasha antakkanta ondu birudanna ivarige kottidre illi. He was tolerated towards other religions. Andre Ibrahim Adil Shah avaru Dharma Sahishnuta Sultanaragidru ivaru. Dharma Sahishnuta Sultanaragidru yaru Ibrahim Adil Shah antakkantavaru. He renovated Datta temples in his fort. ಅಂದರೆ ತನ್ನ ಅರಮನೆ ಕೋಟೆಯಲ್ಲಿದ್ದಂತಹ ದತ್ತ ದೇವಾಲಯಗಳನ್ನು ದುರಸ್ತಿ ಮಾಡಿಸಿ ಪೂಜೆಗೆ ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಳ್ತಾರೆ. ಅಂದರೆ ಕೋಟೆಯಲ್ಲಿರ್ತಕ್ಕಂತಹ ಅಥವಾ ಅರಮನೆಯಲ್ಲಿರ್ತಕ್ಕಂತಹ ಕೆಲವು ದೇವಾಲಯಗಳನ್ನು ಏನು ಮಾಡ್ತಾರೆ ಅದನ್ನು ನೀಟ್ ಮಾಡಿ ಸ್ವಚ್ಛಗೊಳಿಸಿ ಪೂಜೆ ಮಾಡೋದಕ್ಕೆ ವ್ಯವಸ್ಥಿತವಾದಂತಹ ಇಲ್ಲಿ ಕಾರ್ಯವನ್ನು ಮಾಡಿಕೊಡ್ತಾ ಹೋಗ್ತಾರೆ. ಯಾರು? ಇಬ್ರಾಹಿಂ ಆದಿಲ್ ಶಾ ಅಂತಕ್ಕಂಥವ್ರು. ಹಿ ರೋಟ್ ಎ ಬುಕ್ called Kitab e Navaras. Who wrote Kitab e Navaras? ಈ ಕಿತಾಬ್ ಇ ನವರಾಸ್ ಅಂತಕ್ಕಂಥ ಬುಕ್ಸನ್ನು ಬರೆದವರು ಯಾರಪ್ಪ ಅಂದರೆ ಇಲ್ಲಿ ಇಬ್ರಾಹಿಂ ಆದಿಲ್ ಶಾ ಅಂತಕ್ಕಂಥವ್ರು. ಓಕೆ, ನೆಕ್ಸ್ಟ್ ದ ಬುಕ್ ಬಿಗಿನ್ ವಿತ್ ವರ್ಷಿಪ್ಪಿಂಗ್ ದ ಗಾಡ್ಸ್ ಲೈಕ್ ಗಣಪತಿ, ಸರಸ್ವತಿ, ಭೈರವ ಆ್ಯಂಡ್ ಅದರ್ಸ್. ನೋಡಿರಿ, ಇಲ್ಲಿ ಈ ಒಂದು ಕೃತಿಯು ಅಥವಾ ಈ ಒಂದು ಕೃತಿಯಲ್ಲಿ ಏನಿದೆ ಅಂದರೆ ಇಲ್ಲಿ ಹಿಂದೂ ದೇವತೆಗಳಾದಂತಹ ಸರಸ್ವತಿ, ಗಣಪತಿ, ಭೈರವ ಮುಂತಾದವರ ದೇವರುಗಳ ಒಂದು ಸುಸ್ತುತಿಯನ್ನು ಆರಂಭವಾಗಿರ್ತಕ್ಕಂಥದ್ದನ್ನು ಈ ಒಂದು ಕಿತಾಬ್ ಈ ನವರಸ್ ಅಂತಕ್ಕಂಥ ಒಂದು ಬುಕ್ಸ್ನಲ್ಲಿ ನಾವು ನೋಡ್ತಾ ಹೋಗ್ಬೋದು. ಇಬ್ರಾಹಿಂ ರೋಜಾ ವಾಸ್ ಬಿಲ್ಟ್ ಬೈ ಹಿಮ್. ಅಂದರೆ ಇಲ್ಲಿ ಹೂ ವಾಸ್ ಬಿಲ್ಟ್ ಇಬ್ರಾಹಿಂ ರೋಜಾ ಅಂತ ಕೇಳಿದರೆ ಇಬ್ರಾಹಿಂ ರೋಜಾ ಬಿಲ್ಟ್ ಬೈ ಇಬ್ರಾಹಿಂ ಆದಿಲ್ ಶಾ ಸೆಕೆಂಡ್. ಅಂಡರ್ಸ್ಟೋಡ್? ಬಿಜಾಪುರದಲ್ಲಿರ್ತಕ್ಕಂಥ ಅತಿ ಅಮೋಘವಾಗಿರ್ತಕ್ಕಂಥ ಇಬ್ರಾಹಿಂ ರೋಜಾ ಅಂತ ಒಂದು ಕಟ್ಟಡವನ್ನು ನೋಡಿ ತುಂಬ ಚೆನ್ನಾಗಿದೆ. ಆ ಒಂದು ಕಟ್ಟಡವನ್ನು ಕಟ್ಟಿಸಿದವರು ಯಾರು ಅಂದರೆ ಇಲ್ಲಿ ಇಬ್ರಾಹಿಂ ಆದಿಲ್ ಶಾ ಸೆಕೆಂಡ್. ಓಕೆ, ನೆಕ್ಸ್ಟ್ ಬರೀದ್ ಶಾ ಆಫ್ ಬೀದರ್. ಬರೀದ್ ಶಾ ಆಫ್ ಬೀದರ್ 1489-1619 CE or Common Era. ಓಕೆ, ಹೂ ವಾಸ್ ದ ಫೌಂಡರ್ ಆಫ್ ಬೀದರ್? ಈ ಬೀದರನ್ನು ಸ್ಥಾಪಕ ಯಾರು ಅಂತ ಕೇಳಿದರೆ ಕಾಸಿಮ್ ಬರೀದ್ ಶಾ ಆರ್ ಕಾಸಿಮ್ ಬರೀದ್ ವಾಸ್ ಫೌಂಡರ್ ಆಫ್ ದಿಸ್ ಡೈನಸ್ಟಿ.
ಯಾರು ಇದರ ಸ್ಥಾಪಕ ಅಂದರೆ ಇಲ್ಲಿ ಕಾಸಿಮ್ ಬರೀದ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಈ ಒಂದು ಶಾಹಿ ಡೈನೆಸ್ಟಿಯ ಸ್ಥಾಪಕನಾಗಿದ್ದಾನೆ. ಇಬ್ರಾಹಿಮ್ ಹ್ಯಾಂಡ್ ಹಿಸ್ ಬ್ರದರ್ಸ್ ಕಾಸಿಮ್ ರೂಲ್ಡ್ ಬೀದರ್. ಅಂದರೆ ಈತನ ನಂತರ ಈ ಬೀದರನ್ನು ಆಳ್ವಿಕೆ ಮಾಡಿದಂತಹ ಇನ್ನಿತರೆ ರಾಜರುಗಳು ಯಾರು ಅಂದರೆ ಅವನ ತಮ್ಮಂದಿರಾದಂತಹ ಕಾಸಿಮ್ ಯಾರು ಕಾಸಿಮ್ರರಾಗಿರ್ತಾರೆ ಅಲ್ವಾ. ಇವರು ಕಾಸಿಮ್ ಅಂತಕ್ಕಂಥವರು ಈ ಒಂದು ಬೀದರನ್ನು ಇಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಾರೆ. ನೆಕ್ಸ್ಟ್ ಇಬ್ರಾಹಿಮ್ ಆದಿಲ್ ಶಾ ಆಫ್ ಬಿಜಾಪುರ್ ಕ್ಯಾಪ್ಚರ್ಡ್ ಬೀದರ್. ಅಂದರೆ ಈ ಬಿಜಾಪುರದ ಇಬ್ರಾಹಿಮ್ ಆದಿಲ್ ಶಾ ಅಂತಕ್ಕಂಥವನು ಏನು ಮಾಡ್ತಾನಪ್ಪ ಅಂದರೆ ಇಲ್ಲಿ ಬೀದರನ್ನು ವಶಪಡಿಸ್ಕೊಳ್ತಾನೆ. ಯಾರು ಬಿಜಾಪುರದ ಇಬ್ರಾಹಿಮ್ ಆದಿಲ್ ಶಾ ಅಂತಕ್ಕಂಥವನು ಈ ಬೀದರ್ನ ರಾಜರುಗಳ ಮೇಲೆ ಯುದ್ಧ ಮಾಡಿ ಈ ಬೀದರನ್ನು ವಶಪಡಿಸ್ಕೊಳ್ತಾನೆ. ಕ್ಯಾಪ್ಚರ್ಡ್ ಅಂದರೆ ವಶಪಡಿಸ್ಕೊಳ್ಳೋದು. ಇದಾದ ನಂತರ ಏನಾಗುತ್ತೆ, ಬರಿಚಾ ಕಿಂಗ್ಡಮ್ ವಾಸ್ ಮರ್ಜ್ಡ್ ಇಂಟು ಇಬ್ರಾಹಿಮ್ಸ್ ಬಿಜಾಪುರ್ ಸ್ಟೇಟ್. ಈ ಬೀದರು ಯಾವುದಕ್ಕೆ ಸೇರ್ಕೊಳ್ಳುತ್ತೆ, ಹಾಗಾದರೆ ಈಗ ಬಿಜಾಪುರಕ್ಕೆ ಮರ್ಜ್ ಆಗುತ್ತೆ, ಸೇರ್ಕೊಳ್ಳುತ್ತೆ. ಅಲ್ಲಿಗೆ ಈ ಒಂದು ಬರಿಚಾಸ್ ಆಫ್ ಬೀದರ್ ಅಲ್ಲಿಗೆ ಮುಕ್ತಾಯ ಆಗುತ್ತೆ. ನೆಕ್ಸ್ಟ್ಲಿ ಕುತುಬ್ ಶಾಸ್ ಆಫ್ ಗೋಲ್ಕಂಡ. ಕುತುಬ್ ಶಾಸ್ ಆಫ್ ಗೋಲ್ಕಂಡ 1512-1687 CE. ಕೂಲಿ ಕುತುಬ್ ಶಾ ವಾಸ್ ದ ಫೌಂಡರ್ ಆಫ್ ದಿಸ್ ಡೈನೆಸ್ಟಿ. ಹೂ ವಾಸ್ ದ ಫೌಂಡರ್ ಆಫ್ ಕುತುಬ್ ಶಾಸ್ ಆಫ್ ಗೋಲ್ಕಂಡ. ಕೂಲಿ ಕುತುಬ್ ಶಾ ವಾಸ್ ದ ಫೌಂಡರ್ ಆಫ್ ದಿಸ್ ಡೈನೆಸ್ಟಿ. ಅಂಡರ್ಸ್ಟುಡ್. ಇದರ ಸ್ಥಾಪಕ ಯಾರು ಅನ್ನೋ ಗೊತ್ತಾಯ್ತು. ಇಲ್ಲಿ ಕೂಲಿ ಕುತುಬ್ ಶಾ ಅಂತಕ್ಕಂಥವನು ಈ ಒಂದು ಗೋಲ್ಕಂಡ ರಾಜ್ಯದ ಸ್ಥಾಪಕನಾಗಿದ್ದಾನೆ. ನೆಕ್ಸ್ಟ್ಲಿ ಇಬ್ರಾಹಿಂ ಮೇಡ್ ಗೋಲ್ಕಂಡ ಎ ಬ್ಯೂಟಿಫುಲ್ ಸಿಟಿ. ಇಬ್ರಾಹಿಂ ಮೇಡ್ ಗೋಲ್ಕಂಡ ಎ ಬ್ಯೂಟಿಫುಲ್ ಸಿಟಿ. ಅಂದರೆ ಇಬ್ರಾಹಿಮನ ರಾಜಧಾನಿಯಾದಂತಹ ಗೋಲ್ಕಂಡವನ್ನು ಏನು ಮಾಡ್ತಾನೆ, ಒಂದು ಸುಂದರವಾಗಿರ್ತಕ್ಕಂಥ ನಗರನ್ನಾಗಿಲ್ಲಿ ನಿರ್ಮಾಣವನ್ನು ಮಾಡ್ತಾ ಹೋಗ್ತಾನೆ. ಯಾವುದನ್ನು, ಗೋಲ್ಕಂಡವನ್ನು. ಈ ಚೇಂಜ್ಡ್ ಇಸ್ ಕ್ಯಾಪಿಟಲ್ ಫ್ರಮ್ ಗೋಲ್ಕಂಡ ಟು ಹೈದರಾಬಾದ್ ಇನ್ 1589 CE ಅವರ್ ಕಾಮನ್ ಎರಾ. ಅಂದರೆ ಈ ಇಬ್ರಾಹಿಮ್ ಅಂತಕ್ಕಂಥವನು ಏನು ಮಾಡ್ತಾನೆ, ಸುಂದರವಾಗಿರ್ತಕ್ಕಂಥ ಗೋಲ್ಕಂಡ ಸಿಟಿಯನ್ನು ನಿರ್ಮಿಸಿದ ನಂತರ ಈ ಗೋಲ್ಕಂಡದಿಂದ ಹೈದರಾಬಾದಿಗೆ ತನ್ನ ರಾಜಧಾನಿಯನ್ನು ಇಲ್ಲಿ ಬದಲಾಯಿಸ್ತಾನೆ, ಚೇಂಜ್ ಮಾಡ್ತಾನೆ. ಅದಕ್ಕೆ ಹೇಳ್ತಾರೆ ಹೀ ಚೇಂಜ್ಡ್ ಹಿಸ್ ಕ್ಯಾಪಿಟಲ್ ಫ್ರಮ್ ಗೋಲ್ಕಂಡ ಟು ಹೈದರಾಬಾದ್ ಇನ್ 1589. ಯಾವಾಗ ಚೇಂಜ್ ಮಾಡ್ತಾನೆ, 1589 ಈ ಗೋಲ್ಕಂಡದಿಂದ ಹೈದರಾಬಾದಿಗೆ ಈ ಕ್ಯಾಪಿಟಲನ್ನು ಚೇಂಜ್ ಮಾಡ್ತಾರೆ. ಓಕೆ. ಅಬ್ದುಲ್ ಕುತುಬ್ ಶಾ, ಅಬ್ದುಲ್ ಹಸನ್ ಆ್ಯಂಡ್ ಅದರ್ಸ್ ವರ್ ಇನ್ಕಾಂಪಿಟೆಂಟ್. ಅಂದರೆ ಇಲ್ಲಿ ಕೊನೆಯದಾಗಿರ್ತಕ್ಕಂಥ ರಾಜರುಗಳು ಯಾರಪ್ಪ ಈ ಗೋಲ್ಕಂಡದಲ್ಲಿ ಬಂದರು ಅಂದರೆ ಅಬ್ದುಲ್ ಕುತುಬ್ ಶಾ ಅಂತಕ್ಕಂಥವ್ರು, ಅಬ್ದುಲ್ ಹಸನ್ ಅಂತಕ್ಕಂಥವ್ರು ಅಷ್ಟೊಂದು ಪರಿಣಿತಿಯನ್ನು ಇಲ್ಲದೇ ಇರತಕ್ಕಂಥವ್ರು, ಪ್ರಭಾವಶಾಲಿ ಆಗಿಲ್ಲದೆ ಇರೋದರಿಂದ ಈ ಮೊಘಲರು ಈ ಒಂದು ರಾಜರುಗಳ ಮೇಲೆ ಅಟ್ಯಾಕ್ ಮಾಡಿ ಯುದ್ಧ ಮಾಡಿ ಈ ಗೋಲ್ಕಂಡವನ್ನು ತನ್ನ ವಶವನ್ನಾಗಿ ಮಾಡ್ಕೊತಾರೆ. ಓಕೆ. ನೆಕ್ಸ್ಟ್ ನಿಜಾಮ್ ಶಾ ಆಫ್ ಅಹಮದ್ ನಗರ್ 1492-1636 CE. ಓಕೆ. ಇನ್ 1490 CE ಮಲ್ಲಿಕ್ ಅಹಮದ್ ಇಸ್ಟಾಬ್ಲಿಶ್ಡ್ ನಿಜಾಮ್ ಶಾ ಡೈನೆಸ್ಟಿ. ಈ ನಿಜಾಮ್ ಶಾ ಡೈನೆಸ್ಟಿಯನ್ನು ಪ್ರಾರಂಭಿಸಿದವರು, ಸ್ಥಾಪಿಸಿದವರು ಯಾರು ಅಂದರೆ ಇಲ್ಲಿ 1490 ಮಲ್ಲಿಕ್ ಅಹಮದ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಇದನ್ನು ಸ್ಥಾಪನೆಯನ್ನಾಗಿ ಮಾಡ್ತಾ ಹೋಗ್ತಾನೆ. ಬುರ್ಹಾನ್, ಹುಸೇನ್, ನಿಜಾಮ್ ಶಾ, ಮರ್ಟೋಜಾ ವರ್ ಅದರ್ ರೂಲರ್ಸ್. ಇನ್ನೂ ಮುಖ್ಯವಾಗಿರ್ತಕ್ಕಂತಹ ರೂಲರ್ಸು ರಾಜರುಗಳು ಈ ಒಂದು ನಿಜಾಮ್ ಶಾ ಆಫ್ ಅಹಮದ್ ನಗರದಲ್ಲಿ ಯಾರಾಗಿದ್ದರಪ್ಪ ಅಂದರೆ ಇಲ್ಲಿ ಬುರ್ಹಾನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಹುಸೈನ್ ನಿಜಾಮ್ ಶಾ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಮರ್ಟ್ರಜಾ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಇವರೆಲ್ಲ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಕಿಂಗ್ಸ್ ಇನ್ ಅಹಮದ್ ನಗರ್. ಆ್ಯಂಡ್ ಇನ್ 1637 CE ಅಹಮದ್ ನಗರ್ ವಾಸ್ ಮರ್ಜ್ಡ್ ಇನ್ ಟು ದ ಮೊಘಲ್ ಸ್ಟೇಟ್. ನೋಡಿ, ಇದು ಕೂಡ ಏನಾಗುತ್ತೆ, ಕೊನೆಗೆ 1637 ನಂತರ ಬಂದಂಥ ಕಿಂಗ್ ಅಥವಾ ರಾಜರುಗಳು ಪ್ರಖ್ಯಾತಿ ಒಂದೇ ಇರತಕ್ಕಂಥ ಒಂದು ಕಾರಣ, ಈ ಮೊಘಲರು ಅವ್ರ ಮೇಲೆ ಯುದ್ಧವನ್ನು ಮಾಡಿ ಈ ಒಂದು ಅಹಮದ್ ನಗರವನ್ನು ತನ್ನ ವಶವನ್ನಾಗಿ ಮಾಡ್ಕೊಳ್ತಾರೆ. ಅಲ್ಲಿಗೆ ನಿಜಾಮ್ ಶಾ ಆಫ್ ಅಹಮದ್ ನಗರ್ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಲಾಸ್ಟ್ಲಿ ಫಿಫ್ತ್ ಒನ್ ಈಸ್ ಇಮಾದ್ ಶಾ ಆಫ್ ಬಿರಾರ್. ಇಮಾದ್ ಶಾ ಆಫ್ ಬಿರಾರ್ 1492-1580 CE. ಪೆನಗಂಗಾ ಆ್ಯಂಡ್ ವೈನೆಗಂಗಾ ರಿವರ್ಸ್ ಆಫ್ ವರ್ಧಾ.
ಅಂದರೆ ಯಾವ ಒಂದು ನದಿಯ ದಂಡೆಯ ಮೇಲೆ ಈ ಒಂದು ಬಿರಾರ್ ಸ್ಥಾಪನೆ ಆಯಿತು ಅಂದರೆ ಇಲ್ಲಿ ಪಿನ ಗಂಗಾ ಅಂತಕ್ಕಂಥದ್ದು, ವೈನ್ ಗಂಗಾ ಅಂತಕ್ಕಂಥದ್ದು ಇವೆಲ್ಲ ಮುಖ್ಯವಾಗಿರ್ತಕ್ಕಂತಹ ವರದಾ ನದಿಯ ದಂಡದ ಮೇಲೆ ಕಟ್ಟಲಾಗಿರ್ತಕ್ಕಂಥವು. ಫತೇಹುಲ್ಲಾ ಫೌಂಡೆಡ್ ಹಿಸ್ ಡೈನೆಸ್ಟಿ ಇನ್ 1490 CE. ಅಂದರೆ ಇವರು ಸ್ಥಾಪಕರು, ಈ ಒಂದು ಬಿರಾರ್ನ ಸ್ಥಾಪಕ ಯಾರಾಗಿರ್ತಾರಪ್ಪ ಅಂದರೆ ಫತೇಹುಲ್ಲಾ ಅಂತಕ್ಕಂಥ ಒಬ್ಬ ವ್ಯಕ್ತಿ ಈ ಒಂದು ಬಿರಾರ್ನ ಸ್ಥಾಪಕ ಆಗಿರ್ತಾನೆ. ಹೂ ಈಸ್ ದ ಫೌಂಡರ್ ಆಫ್ ಹಿಮಾಚ ಆಫ್ ಬಿರಾರ್. ಫತೇಹುಲ್ಲಾ ಫೌಂಡೆಡ್ ದಿಸ್ ಡೈನೆಸ್ಟಿ ಇನ್ 1490 CE. ಅಂಡರ್ಸ್ಟೂಡ್? ಓಕೆ. ಇಲಿಚಪುರ್ ವಾಸ್ ದೇರ್ ಕ್ಯಾಪಿಟಲ್, ವಿಚ್ ಈಸ್ ದ ಕ್ಯಾಪಿಟಲ್ ಸಿಟಿ ಆಫ್ ಹಿಮಾಚಲ್ಸ್ ಆಫ್ ಬಿರಾರ್. ಬಿರಾರ್ನ ಕ್ಯಾಪಿಟಲ್ ಯಾವುದಾಗಿತ್ತು? ಎಲಿಚಪುರ್ ಅಂತಕ್ಕಂಥದ್ದು ಈ ಒಂದು ಬಿರಾರ್ನ ಕ್ಯಾಪಿಟಲ್ ಅಥವಾ ರಾಜಧಾನಿಯಾಗಿತ್ತು. ಹೀ ಹ್ಯಾಡ್ ಎ ಟೈಟಲ್ ಕಾಲ್ಡ್ ಹಿಮಾದ್ ಹೂ ಮಲ್ಕ್. ಇವರಿಗೆ ಒಂದು ಟೈಟಲನ್ನು ಕೊಟ್ಟಿದ್ದರು. ಏನು ಆ ಒಂದು ಬಿರುದು ಅಂದರೆ ಹಿಮಾದ್ ಹುಲ್ ಮಲ್ಕ್ ಅಂತಕ್ಕಂಥವರು ಇವರ ಒಂದು ಬಿರುದಾಗಿತ್ತು. ಅಲ್ಲಾಹುದ್ದೀನ್ ಹಿಮಾಶಾ ಕೇಮ್ ಟು ಪವರ್ ಇನ್ 1504. ಈ ಅಲ್ಲಾವುದ್ದೀನ್ ಹಿಮಾಶಾ ಅಂತಕ್ಕಂಥವನು ಈ ಒಂದು ಕೊನೆಯ ಅರಸನಾಗಿ ಈ ಒಂದು ರಾಜ್ಯಕ್ಕೆ ಬರ್ತಾನೆ. ಕೊನೆಯದಾಗಿ ದರ್ಯಾ ಹಿಮಾಶಾ ಕೇಮ್ ಟು ಪವರ್. ದರ್ಯಾ ಹಿಮಾಶಾ ಆ ಕೇಮ್ ಟು ಪವರ್ ಕೊನೆಯದಾಗಿ ಬಂದಂತಹ ಒಬ್ಬ ವ್ಯಕ್ತಿ ಯಾರಪ್ಪ ಅಂದರೆ ಇಲ್ಲಿ ದರ್ಯಾ ಹಿಮಾಶಾ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬಂದು ಈ ಒಂದು ರಾಜ್ಯವನ್ನು ಆಳ್ತಾನೆ. ಕೊನೆಯದಾಗಿ ಈ ಒಂದು ಮೊಘಲ್ ವಂಶಕ್ಕೆ ಇದು ಕೂಡ ಇಲ್ಲಿ ಸೇರ್ಕೊಳ್ತಾ ಹೋಗುತ್ತೆ. ಅಂಡರ್ಸ್ಟುಡ್ ಚಿಲ್ಡ್ರನ್ಸ್? ಓಕೆ. ಈ ಎಲ್ಲ ಒಂದು ಬಹಮನಿ ಕಿಂಗ್ಡಮ್ಸ್ನ ಡೈನೆಸ್ಟಿಗಳು ಯಾರ ವಶ ಆಗ್ತವೆ ಅಂದರೆ ಇಲ್ಲಿ ಮೊಘಲರ ವಶ ಆಗೋಗ್ತವೆ. ಓಕೆ. ಇಲ್ಲಿಗೆ ಈ ಒಂದು ಬಹಮನಿ ಕಿಂಗ್ಡಮ್ಸು, ಓನ್ಲಿ ಡೈನೆಸ್ಟೀಸ್ ಮಾತ್ರ ನಾನು ಹೇಳ್ತಾ ಹೋಗಿದ್ದೀನಿ. ನೆಕ್ಸ್ಟು ನಿಮಗೆ ಎಜುಕೇಷನ್ಸು, ಲಿಟ್ರೇಚರ್ಸ್, ಅದೇ ಇಲ್ಲಿ ಕಾಂಟ್ರಿಬ್ಯೂಷನ್ಸ್ ಆಫ್ ಆದಿಲ್ ಶಾಸ್ ಬಗ್ಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ. ಅಂಡರ್ಸ್ಟುಡ್ ಚಿಲ್ಡ್ರನ್ಸ್? ಓಕೆ. ಐ ವಿಲ್ ಕಂಟಿನ್ಯೂ ನೆಕ್ಸ್ಟ್ ಕ್ಲಾಸ್.